ಎಂಟಿಬಿ ನಾಗರಾಜ್ ಮಗ ಕಾಂಗ್ರೆಸ್ ಕಾರ್ಪೊರೇಟರ್ ಇಲ್ಲಿ ನಮ್ಗೆ ಬಂದು ಬುದ್ಧಿ ಹೇಳ್ತಾರೆ ಅಂತ ಶರತ್ ಬಚ್ಚೇಗೌಡ ಹೇಳ್ತಿದ್ದಾರೆ. ಸ್ವಾಭಿಮಾನಿ ಪಕ್ಷದಿಂದ ಒಂದು ಇಂಡಿಪೆಂಡೆಂಟ್ ಆಗಿ ಶರತ್ ಬಚ್ಚೇಗೌಡರು ನಮ್ಮ ಪತ್ರ ಸಲ್ಲಿಕೆ ಮಾಡಿ ಈಗಾಗಲೇ ಚುನಾವಣೆ ಸಂಪೂರ್ಣ ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ. ಸರ್, ಯಾವ ರೀತಿ ಸಿದ್ಧತೆ ಮಾಡ್ಕೊಂಡಿದ್ದೀರಿ? ಪ್ರಚಾರವನ್ನು ಸಹ ನಾನು ದೊಡ್ಡ ದೊಡ್ಡ ನಾಯಕರುಗಳು ಬರ್ತಿದ್ದಾರೆ, ಅದ್ರ ಜೊತೆಲಿ ನೀವು ಯಾವ ನಾಯಕರನ್ನ ಬಳಸಿಕೊಂಡು ಪ್ರಚಾರ ಮುಂದುವರಿಸ್ತೀವಿ? ಸರ್, ಈಗಾಗಲೇ ನಾವು ನಮ್ಮ ಗ್ರೌಂಡ್ ಲೆವೆಲ್ ವರ್ಕ್ ಏನಿದೆಯೋ, ಪ್ಯಾಂಪ್ಲೆಟ್ಗಳಾಗಿರ್ಬೋದು, ವೋಟರ್ ಲಿಸ್ಟ್ಗಳಾಗಿರ್ಬೋದು, ನಮ್ಮ ಏನು 290 ಚಿಲ್ಡ್ರೆ ಬೂತ್ ಇದೆಯೋ ಆ ಬೂತ್ ಕಮಿಟಿಗಳಲ್ಲಿರ್ತಕ್ಕಂಥ ನಮ್ಮ ಕಾರ್ಯಕರ್ತರಾಗಿರ್ಬೋದು, ಇವರೆಲ್ಲರನ್ನೂ ಕೂಡ ನಾವು ಇವಾಗಲೇ ಸಂಪರ್ಕ ಮಾಡಿ ವೋಟರ್ ಲಿಸ್ಟ್ ಕೊಟ್ಟು ಪ್ಯಾಂಪ್ಲೆಟ್ಗಳು ಕೊಟ್ಟು ಮನೆ ಮನೆ ಮತದಾರರ ಸಂಪರ್ಕ ಮಾಡೋಂಥ ಕೆಲಸನ ಈಗಾಗಲೇ ಶುರು ಮಾಡ್ಕೊಂಡಿದ್ದೀವಿ. ಬಹಿರಂಗ ಸಭೆಗಳನ್ನ ನಾವು ಗ್ರಾಮಾಂತರ ಭಾಗದಲ್ಲಿ ಸುಮಾರು ಒಂದು 60 ಹಳ್ಳಿಗಳಲ್ಲಿ ಈಗಾಗಲೇ ಕವರ್ ಮಾಡಿ, ನಗರದಲ್ಲಿ 31 ವಾರ್ಡ್ರಲ್ಲಿ 47 ಚಿಲ್ಲರೆ ಬೂತ್ ಇದೆ, 31 ವಾರ್ಡ್ ಇದೆ, ಇಲ್ಲಿ ಸುಮಾರು ಒಂದು 20 ಬೂತ್ ನಗರದಲ್ಲಿ ಕೂಡ ಈಗಾಗಲೇ ಕವರ್ ಮಾಡಿದ್ದೀವಿ. ಎಲ್ಲ ಕಡೆ ಜನರ ಒಂದೊಳ್ಳೆ ಅಭಿಪ್ರಾಯ ಸಿಗ್ತಾ ಇದೆ, ಅವ್ರ ಮನಸ್ಸಲ್ಲಿ ಈ ಬಾರಿ ಒಂದು ತಾಲೂಕಿನ ಸ್ವಾಭಿಮಾನ ಉಳಿಸ್ಕೋಬೇಕನ್ನೋ ಒಂದು ಆಸೆ ಎಲ್ಲರ ಮನಸ್ಸಲ್ಲೂ ಇದೆ. ಸರ್, ನಿನ್ನೆ ಕುಮಾರಸ್ವಾಮಿ ಅವರು ನಿಮ್ಮ ಪರವಾಗಿ ಪ್ರಚಾರಕ್ಕೆ ಬರ್ತೀನಿ, ಹೊಸಕೋಟೆಯಲ್ಲಿ ಪ್ರಚಾರವನ್ನು ನಾನು ಸಹ ಶರತ್ ಬಚ್ಚೇಗೌಡರು ಬೆಂಬಲ ಕೊಟ್ಟು ಮಾಡ್ತೀನಿ ಅಂತ ಹೇಳಿರುವಂಥದ್ದು, ಅವ್ರನ್ನ ಬಂದರೆ ಯಾವ ರೀತಿ ಬಳಸ್ಕೋತೀರಿ? ಸರ್, ಈಗ ಇನ್ನೂ ನಾವು ಕೂತ್ಕೊಂಡು ನಮ್ಮ ತಾಲೂಕಲ್ಲಿ ಚರ್ಚೆ ಮಾಡಬೇಕಾಗಿದೆ, ಯಾಕಂದರೆ ಅವರು ನಮಗೆ ಬೆಂಬಲ ಸೂಚನೆ ಮಾಡಿದರೆ ಅದು ನಾನು ಸ್ವಾಗತ ಮಾಡ್ತೀನಿ. ಈಗಾಗಲೇ ಹೇಳಿದ್ದೀನಿ, ಅದಕ್ಕೆ ಚಿರಋಣಿಯಾಗಿದ್ದೀನಿ. ಆದರೆ ನಮ್ಮ ತಾಲೂಕಲ್ಲಿ ಕೂತ್ಕೊಂಡು ನಾವು ಚರ್ಚೆ ಮಾಡಿ ಯಾವ ರೀತಿಯಾದಂಥ ನಮ್ಮ ಮುಂದಿನ ರಾಜಕೀಯವಾದ ಹೆಜ್ಜೆಗಳು ಯಾವ ಥರ ಇದೆ ಅಂತ ನಾವು ನಮ್ಮ ಹಿರಿಯರೆಲ್ಲ ಏನಿದ್ದಾರೆ ಅವ್ರ ಜೊತೆ ಕೂತ್ಕೊಂಡು ನಾವು ನಿರ್ಧಾರ ಮಾಡಬೇಕಾಗಿದೆ. ನಿರ್ಧಾರ ಮಾಡಿ ತೀರ್ಮಾನ ಮಾಡಿ ನಮ್ಮ ಮುಂದೆ ಹೆಜ್ಜೆಗಳಿರ್ತೀವಿ. ಎಂಟಿಬಿ ನಾಗರಾಜ್ ಅವರು ಶರತ್ ಬಚ್ಚೇಗೌಡರು ಮತ್ತು ಬಚ್ಚೇಗೌಡರು ಒಂದು ಗೇಮ್ ಆಡ್ತಿದ್ದಾರೆ, ಸರಿ, ತಂದೆ ಮಕ್ಕಳು ಒಂದು ನಂಬಿಕೆ ದ್ರೋಹ ಮಾಡಿ ಒಂದು ಗೇಮ್ ಆಡ್ತಿದ್ದಾರೆ ಅಂತ ಹೇಳ್ತಿರೋದು? ಸರ್, ಯಾವುದೇ ಕಾರಣಕ್ಕೂ ನಾವು ನಂಬಿಕೆ ದ್ರೋಹ ಮಾಡಿಲ್ಲ, ಯಾವುದೇ ಕಾರಣಕ್ಕೂ ನಾವು ಯಾರನ್ನೂ ದಾರಿ ತಪ್ಪಿಸೋಂಥ ಕೆಲಸ ಮಾಡಿಲ್ಲ. ಬಚ್ಚೇಗೌಡರ 40 ವರ್ಷದ ರಾಜಕೀಯವಾದೊಂದು ಇತಿಹಾಸದಲ್ಲಿ ಯಾವತ್ತೇ ಒಂದು ದಿನ ಅವರು ನೇರ ನುಡಿ ಮಾಡಿದಂಥವ್ರು, ಯಾವತ್ತೇ ಹಿಂದೆ ಒಂದು ಮಾತು ಮುಂದೆ ಒಂದು ಮಾತು ಮಾಡಿದಂಥವ್ರಲ್ಲ. ಆದ್ದರಿಂದ ನಮಗೆ 100ಕ್ಕೆ 100 ವಿಶ್ವಾಸ ಇದೆ ಅಪಪ್ರಚಾರ ಮಾಡ್ತಿದ್ದಾರಂತ. ನಾವು ಯಾವುದೇ ಕಾರಣಕ್ಕೂ ಮಾತು ಕೊಟ್ಟು ಮಾತು ತಪ್ಪೋರು ಅಂತಾರಲ್ಲ. 24 ಜನ ಕಣದಲ್ಲಿದ್ದಾರೆ ಏನು ಅಭ್ಯರ್ಥಿಗಳು, ಅದರಲ್ಲೂ ಸಹ ಶರತ್ ಕುಮಾರ್ ಅಂತೇಳಿ ಇನ್ನೊಬ್ಬರನ್ನು ಸಹ ಹಾಕಿದ್ದಾರೆ, ಅದ್ರ ಬಗ್ಗೆ ಏನು ಹೇಳಿ? ಸರ್, ಈಗ ರಾಜಕೀಯವಾಗಿ ಅವರು ನಾನಾ ರೀತಿಯಾದಂಥ ತಂತ್ರಗಳು, ಯಾವ್ಯಾವ ಕುತಂತ್ರಗಳಿದೆಯೋ ಎಲ್ಲ ಬಳಸ್ತಾ ಇದ್ದಾರೆ ನಮ್ಮ ವಿರುದ್ಧವಾಗಿ. ಅಪಪ್ರಚಾರ ಆಗಿರ್ಬೋದು, ಅಥವಾ ನಿನ್ನೆಲ್ಲ ತಾವೆಲ್ಲ ಮಾಧ್ಯಮಗಳಲ್ಲಿ ಕವರ್ ಮಾಡಿದ್ದೀರಾ, ನಾನು ಕಾಸು ಹಾಕಿ ವೋಟ್ ಖರೀದಿ ಮಾಡ್ತೀನಿ ಅಂತ ಪ್ರಚಾರ. ಇವತ್ತು ವೋಟರ್ ಲಿಸ್ಟಲ್ಲಿ ಕೂಡ ಎಲ್ಲಾದರೂ ಬೇರೆ ಬೇರೆ ಹೆಸರು ಸೇರಿ ಮತದಾರರಲ್ಲಿ ಕನ್ಫ್ಯೂಷನ್ ಕ್ರಿಯೇಷನ್ ಮಾಡೋಂಥ ಪ್ರಯತ್ನ. ಇವತ್ತು ಅವ್ರು ಯಾವುದೋ ಒಂದು ಪ್ರಗತಿಪರ ಯಾವ ರೀತಿ ಡೆವಲಪ್ಮೆಂಟ್ ಮಾಡಬೇಕು, ಅಭಿವೃದ್ಧಿ ಮಾಡಬೇಕು ಅನ್ನೋಂಥ ಮಾತು ಬಿಟ್ಟು ಅಪಪ್ರಚಾರ ಮತ್ತು ಈ ಥರ ಕುತಂತ್ರದಲ್ಲೇ ತೊಡ್ಕೊಂಡಿದ್ದಾರೆ. ಚುನಾವಣೆ ಯಾವುದೇ ಸಮಯದಲ್ಲಿ ಆದರೂ ಸರಿ, ಯಾರೇ ನಾಯಕರು ಬಂದರೂ ಪ್ರಚಾರಕ್ಕೆ ನೀವು ಅವ್ರನ್ನ ಬಳಸ್ಕೊಂಡು ಪ್ರಚಾರ ಮುಂದುವರಿಸ್ತೀರಿ? ಅಬ್ಸಲ್ಯೂಟ್ಲಿ, ನಾವು ಯಾರು ಬಂದು ನಮಗೆ ಬೆಂಬಲ ಕೊಡ್ತಾರೋ ಅವರೆಲ್ಲರನ್ನೂ ಕೂಡ ನಾವು ಸ್ವಾಗತ ಮಾಡ್ತೀವಿ. ಸಂಘಗಳಾಗಿರ್ಬೋದು, ಸಂಸ್ಥೆಗಳಾಗಿರ್ಬೋದು, ಹೊರಗಡೆಗಳಿಂದ ಬರ್ತಕ್ಕಂಥ ಮತದಾರರಿದ್ದಾರೆ, ಅಭಿಮಾನಿಗಳಿದ್ದಾರೆ. ಇವತ್ತು ನಮಗೆ ಸುಮಾರು ಕರ್ನಾಟಕ ಟಿಪ್ಪ ಅದರಿಂದ ಬಿದರಿಂದ ನಮಗೆ ಇವೆಲ್ಲರಿಗೂ ಫೋನ್ ಮಾಡಿ, ಮತದಾರರು ಈ ಬಾರಿ ನಾವು ನಿಮ್ಮ ಜೊತೆ ಇದ್ದೀವಿ, ಸ್ವಾಭಿಮಾನ ಅಂತ ಹೋರಾಟ ಏನಿದೆಯೋ, ಸ್ವಾಭಿಮಾನ ಅಂತ ಹೋರಾಟ, ಸ್ವಾಭಿಮಾನ ಅಂತ ಭಾವನೆ ಪ್ರತಿಯೊಬ್ಬರ ಬಾರಿ ಬಂದು ಬೆಂಬಲನ ಸೂಚನೆ ಮಾಡ್ತಾ ಇದ್ದಾರೆ. ಇಷ್ಟು ಶರತ್ ಬಚ್ಚೇಗೌಡರ ಮಾತಾಗಿರುವಂಥದ್ದು. ಒಟ್ಟಿನಲ್ಲಿ ನನಗೆ ಯಾರೇ ಸಹ ಬೆಂಬಲ ಕೊಟ್ಟರು ನಾವು ಅವ್ರನ್ನ ಸ್ವಾಗತ ಮಾಡ್ತೀನಿ, ಅವ್ರ ಜೊತೆ ನಾನು ಸಹ ಏನು ಪ್ರಚಾರಕ್ಕೆ ಬಳಸ್ಕೊಂಡು ನಾವು ಈ ಚುನಾವಣೆಯನ್ನು ಎದುರಿಸೋದಕ್ಕೆ ಸಹ ಎಲ್ಲ ಸಿದ್ಧತೆನ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತಿರೋವಂಥದ್ದು. ರವಿ, ಕ್ಯಾಮ್ರಾಮನ್ ರವಿಕುಮಾರ್ ಜೊತೆ ಹಾನೇಕಲ್ಲಿಂದ ಅಂಬರೀಶ್, ಪಬ್ಲಿಕ್ ಟಿವಿ.